ಚಂದ್ರಿಕಾ, ಚಂದ್ರಿಕಾ, ಜ್ಯೋತಿ. ಆಂಟಿ ಬನ್ನಿ ಒಳಗೆ. ಪರವಾಗಿಲ್ಲಮ್ಮ, ನನ್ ಮಗಳು ಸೀಮಂತ ಇಟ್ಕೊಂಡಿದೀವಿ. ಅಮ್ಮ ನೀವು ಎಲ್ಲ ಬನ್ನಿಮ್ಮ. ಹಾ ಸರಿ ಆಯ್ತು. ಇವ್ರು ಯಾರಮ್ಮ? ನಮ್ಮಚ್ಚಿ. ನೀನ್ ಯಾವಾಗಮ್ಮ ಸಿಹಿ ಸುದ್ದಿ ಕೊಡೋದು? ಅದು ನೀವು ನಿಮ್ ಮಗಳೇ ಅದೃಷ್ಟವಂತರು ಆಂಟಿ. ನಿಮ್ ಮನೇಲಿ ತೊಟ್ಲು ಕಟ್ತಾ ಇದ್ದೀರಾ. ತೊಟ್ಲು ಕಟ್ಟೋ ಭಾಗ್ಯ ನಮ್ಗಿಲ್ಲ. ಈ ಮನೆಯಲ್ಲಿ ನಮ್ಮಪ್ಪ ಮಾತ್ರ ಭಾಗ್ಯ ಪಡ್ಕೊಂಬಂದಿದ್ರು ಅಂತ ಅನ್ಸತ್ತೆ. ದುರದೃಷ್ಟನ ಕಟ್ಕೊಂಡ್ಮೇಲೆ ಆ ಅದೃಷ್ಟ ನನಗೆ ಎಲ್ಲಿಂದ ಬರಬೇಕು ಹೇಳಿ? ಯಾಕಮ್ಮ ಹಂಗಂತೀಯ? ದೇವ್ರ ಕಣ್ಬಿಟ್ಟಾಗ ಎಲ್ಲವೂ ಆಯ್ತದೆ ಬಿಡಮ್ಮ. ಬರ್ತೀನಮ್ಮ ನಾನಿನ್ನ. ಹಾ ಸರಿ ಆಂಟಿ. ಜ್ಯೋತಿ, ತೊಟ್ಲು ಕಟ್ಟೋದು ಅಂದ್ರೆ ತಾಳಿ ಕಟ್ಟದಷ್ಟು ಸುಲಭ ಅಲ್ಲ ಕಣೆ. ಅದಕ್ಕೂ ಕೇಳ್ಕೊಂಬಂದಿರ್ಬೇಕು. ಕೆಲವೊಂದನ್ನ ನಾನು ಆಸೆ ಪಟ್ಟಾಗ ಅದನ್ನ ಕಾಲಿಂದ ಒತ್ತೋದ್ರು. ಇವಾಗ ನಾನೇ ಬೇಕು, ನನ್ನ ಪ್ರೀತಿ ಬೇಕು ಅಂತ ನನ್ನ ಕಾಲು ಹಿಡಿತಾ ಇದ್ದಾರೆ. ಆದ್ರೆ ಆ ಆಸೆನೆ ಸತ್ತ ಮೇಲೆ ಭರವಸೆ ಎಲ್ಲಿಂದ ಬರಬೇಕು ಅಜ್ಜಿ? ನನ್ನ ಆಸೆಗಳಿಗೆ ಸಮಾಧಿ ಯಾವಾಗ್ಲೂ ಕಟ್ಬಿಟ್ರು. ಸೂತಕ ಛಾಯೆ ಜೀವನ ಮತ್ಯಾವತ್ತು ಪೂಜೆಗಲ್ಲ. ಜ್ಯೋತಿ, ನಿನ್ನ ಮಾತು ನನಗೆ ಅರ್ಥ ಆಗುತ್ತೆ. ನಿನ್ನ ಆಸೆಗಳನ್ನ ನಾನು ಅರ್ಥ ಮಾಡ್ಕೋಬೇಕಾದ ಸಮಯದಲ್ಲಿ ಅರ್ಥ ಮಾಡ್ಕೊಳ್ಳಿಲ್ಲ. ಅದು ನನ್ನ ತಪ್ಪೆ. ಆ ತಪ್ಪಿಗೆ ಜೀವನ ಪೂರ್ತಿ ನನಗೆ ನಾನು ಶಿಕ್ಷೆ ಕೊಟ್ಕೊಂಡಿರೋದು ಕಮ್ಮಿನೇ. ಆದರೆ ಒಂದೇ ಒಂದು ಅವಕಾಶ ಮತ್ತೆ ನನಗೆ ಕೊಟ್ಟು ನೋಡು. ಆ ಅವಕಾಶ ಕೊಟ್ಟ ದಿನ ನಮ್ಮ ಜೀವನದಲ್ಲಿ ಎಲ್ಲ ಸಂತೋಷನೂ ಖಂಡಿತ ಬಂದೇ ಬರುತ್ತೆ. ಆ ನಂಬಿಕೆ ನನಗಿದೆ. ಅತ್ತೆ, ತುಳಸಿ, ತುಳಸಿ, ಪ್ರಸಾದಕ್ಕೆ ಬೇಕಾಗಿರೋ ಧಾನ್ಯಗಳನ್ನೆಲ್ಲ ಭಿಕ್ಷೆ ಹಾಕಿದ್ರಮ್ಮ? ಹ್ಞೂ ಅತ್ತೆ, ಸರಿ. ನಾನು ಹೋಗಿ ಪ್ರಸಾದಕ್ಕೆ ಬೇಕಾಗಿರೋದನ್ನೆಲ್ಲ ತಯಾರಿ ಮಾಡ್ಕೋತೀನಿ. ನೋಡಮ್ಮ, ನೀನ್ ಪ್ರಸಾದ ತಯಾರಿಸೋದಕ್ಕೆ ಒಲೆ, ಕಟ್ಟಿಗೆ, ಮಡಿಕೆ ಎಲ್ಲ ತಯಾರು ಮಾಡಿ ಇಟ್ಟಿದ್ದೀನಿ. ನೀನು ಕಡ್ಡಿಗೆ ಇರೋದು ಅಷ್ಟೇಯಾ? ಸರಿ ಮಾವ. ತುಳಸಿ, ನೀನ್ ಹೋಗಿ ಪ್ರಸಾದಕ್ಕೆ ರೆಡಿ ಮಾಡು. ನಂಗೆ ಸ್ವಲ್ಪ ಅಡುಗೆ ಮನೇಲಿ ಕೆಲಸ ಇದೆ, ಆಯ್ತಾ? ಸರಿ ಅತ್ತೆ. ಸರಿ ಸರಿ.
ಅಯ್ಯೋ ಅಯ್ಯೋ ತುಳಸಿ, ಏನಮ್ಮ ನಿನ್ ಕತೆ? ಈ ಕಟ್ಟಿಗೆ ಒಲೆ, ಮಸಿ, ಹೊಗೆ, ಅಯ್ಯೋ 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 ಅಯ್ಯೋ. ಇಡೀ ಊರಿನ ಅಧ್ಯಕ್ಷೆ ಆಗಿ ಈ ಕಟ್ಟಿಗೆ ಒಲೆಗೆ ಅಡಿಗೆ ಮಾಡ್ತಾ ಇರೋದನ್ನ ನೋಡ್ತಾ ಇದ್ರೆ ನಾನು ಹೊಟ್ಟೆ ಉರಿತಾದೆ. ಅಲ್ಲ, ನೀನ್ ಹಿಂಗ್ ಒಲೆ ಊದಿ ಊದಿ ಹೊಗೆ ಕುಡ್ದು ನೀನೇ ಹೊಗೆ ಹಾಕೊಂಡ್ಬಿಟ್ರೆ ಏನ್ ಗತಿ ಅಂತೀನಿ. ಹಾ, ವ್ರತನ ಶಾಂತಿ ಸಹನೆಯಿಂದ ಮಾಡಬೇಕು ಅನ್ಕೊಂಡಿದ್ದೀನಿ. ಇಲ್ಲ ಅಂದಿದ್ರೆ ಸರಿ ಸರಿ, ನೀನ್ ಅಡ್ಗೆ ಮಾಡಮ್ಮ. ಇಲ್ಲಿ ಬೋ ಹೊಗೆ ಅದೇ, ನಮ್ ಕೈಲಿ ಇಲ್ಲಿರಕ್ಕಾಗಕ್ಕಿಲ್ಲ. ನಾವು ಬರ್ತೀವಿ, ನೀನ್ ಮಾಡು. ಏ ಬಾರೆ. ಅತ್ತೆ, ಮಾವ, ನಾನು ಪ್ರಸಾದ ತಿನ್ಕೋತೀನಿ. ನೀವು ಬೆಳಗಿಂದ ಏನು ತಿನ್ನಿಲ್ಲ, ಹೋಗಿ ಊಟ ಮಾಡಿ. ಸರಿನಮ್ಮ, ಬಾ.